वेलकम टू आई मोड लर्निंग यूट्यूब चैनल वीडियो ना वो केपीडब्ल्यूडी एई जेई रिक्रूटमेंट बेलवु डीटेल डिस्कस माता हम वीडियो ना मोदी के ना केपीएससी लास्ट वीक रिलीज एई जेई प्रोविजनल की आंसर्स बैठे माताड़ता हम सो आ की आंसर रिलीज नंतर सुमार 25-30 प्रश्न हलवर विद्यार्थी नमेंगे क्वेरीस कल्ता बंद अरे क्वेश्चन रिवैज आगे अंत आ क्वेश्चन स्क्रीन शाट्स नमेंगे फारवर्ड माता बंद जो हलवर आस्पिरेंट्स मेसेज माता सर के पी एस सी ऐन के इशु नेग्लेजेंस पेपर न सेट है अरउंड 25-30 क्वेश्चन रिवैज आगे मेसेज बट इट इस रांग के पी एस सी केवल पी डब्ल्यू डी एई जेई आस्पिरेंट्स के मोसवान इवर प्रीवियस रिक्रूटमेंट अलू कूड़ा इे केसवान WRD एई 2017 पेपर तेजक प्रोविजनल की बिट नर रिवैज आगे टोटल क्वेश्चन 27 अदे रीति 2021 WRD एई हैदराबाद कर्नाटक ई नोटिफिकेशन तक कूड़ा 20 क्वेश्चन रिवैज आगे सो ऐन सिस्टम आस्पिरेंट्स के पी एस सी क्वेश्चन इवन आफ्टर WRD एई एच के रिवैज्ड आंसर्स ना कूड़ा रिक्वेस्ट दयविट्टु मार्जिन आफ् एरर्स कड़मे अंत सो वन मैंडली प्रोविजनल की बंद आंसर एग्जांपल इल्ली 2 इरुत्ते रिवैज्ड अल्ली 4 आगुत्ते सो इदु यावदे रीति इंपैक्ट अन्नु माडोदिल्ल बट ओंदु क्वेश्चन ग्रेस आयितु अंद्रे इदु बहळ इंपैक्ट अन्नु स्टूडेंट ना मेले माडुवंतद्दु सो ओंदु पेपर नल्लि नीवु 5 टू 6 ग्रेस अन्नु कोड्ता होग्तीरा अंतंद्रे अराउंड नीवु 10-12 क्वेश्चन अन्नु आ ओंदु 200 निंद आचे इड्ता इद्दीरा अंत हेळि अर्थ एल्लरिगू ई मार्क्स सिगोद्रिंद ಒಬ್ಬ ನಿಜವಾಗಿ ಪ್ರಿಪೇರ್ ಆದಂತ ಆಸ್ಪಿರೆಂಟ್ ಗೆ ಇದು ಮೋಸ ಆಗತಕ್ಕಂತದ್ದು ಸೊ ಗೋಯಿಂಗ್ ಬ್ಯಾಕ್ ಟು WRD ಎಇ ರಿಕ್ರೂಟ್ಮೆಂಟ್ 2017 ಸುಮಾರು 429 ಪೋಸ್ಟ್ ಗಳಿಗೆ ಕೆಪಿಎಸ್ಸಿ ರಿಕ್ರೂಟ್ಮೆಂಟ್ ಅನ್ನು ನಡೆಸಿತ್ತು ಸೊ ಪ್ರೊವಿಜನಲ್ ಕೀ ಬಿಟ್ಟ ನಂತರ ನೆಕ್ಸ್ಟ್ ರಿವೈಸ್ ಆದಂತದ್ದು ಟೋಟಲ್ 27 ಕ್ವೆಶ್ಚನ್ ಗಳು ಸೊ 27 ಕ್ವೆಶ್ಚನ್ ಗಳಲ್ಲಿ ಜನರಲ್ ಪೇಪರ್ ಏನಿದೆ ಜನರಲ್ ಪೇಪರ್ ನಲ್ಲಿ ಸುಮಾರು 13 ಕ್ವೆಶ್ಚನ್ ರಿವೈಸ್ ಆಯ್ತು वेरास इन टेक्निकल 14 क्वेश्चन रिवाइज आयतो टोटल 6 क्वेश्चन गळिगे ग्रेस मार्क्स सिक्किदंतद्दु सो WRD एई 2017 अल्ली प्रोविजनल की एनित्तु फाइनल की गू सुमारु 27 क्वेश्चन रिवाइज आगिरुवंतद्दु इदन्न निम्म मैंड अल्ली इट्कोळ्ळि नेक्स्ट मूविंग ऑन टू 2021 आगस्ट नल्ली नडेदंत WRD एई हैदराबाद कर्नाटक रिक्रूटमेंट इदन्न नोडिद्रु कूड जनरल नल्ली 3 क्वेश्चन वेरास इन टेक्निकल 17 क्वेश्चन रिवाइज आगे टोटल ग्रेस सिक्किरतक्कंतद्दु अराउंड 7 क्वेश्चन सो इल्लू कूड़ा 7 ग्रेस सिक्किरतक्कंतद्दु नेक्स्ट कमिंग टू केपीडब्ल्यूडी एई एंड जेई की आंसर्स सो बोथ इन एई जेई बंदिरतक्कंत की आंसर्स नल्ली हलवारु एरर्स इरुवंतद्दु मस्ट एंड शुड केलवोंदु क्वेश्चन रिवाइज आगलेबेकु सो नावु कूड़ा अंडर एई जीएस 14 क्वेश्चन टेक्निकल 15 क्वेश्चन ऑब्जेक्शन फाइल अदे रीति जेई अराउंड 16 क्वेश्चन ऑब्जेक्शन फाइल प्रति प्रश्नेगू मिनिमम 2 सोर्सेस अटैच मैक्सिमम 5 टू 6 सोर्सेस ना प्रोवाइड डिटेल्ड इंस्ट्रक्शन फॉलो ऑब्जेक्शन कल्सकोट्टिद्देवे अदु केपीएससी गे रीच कूड आगिदे सो एई नल्ली अटलीस्ट 14-15 क्वेश्चन मस्ट एंड शुड रिवाइज आगे अवंतु नम वो ओपिनियन सो मोद्ले ऑप्शन 2 अंत 4 आदरे और 3 अंत 1 आदरे यारगू कूड़ा मोस आगोदिल्ल ओदिद विद्यार्थी करेक्ट आंसर न मार्क अवनिगे आ मार्क्स एग्जाम सेलेक्ट आगतने बट वो केस तेगेदुकोळ्ळि कैंडिडेट ए सो इवनिगे 200 ಕ್ಕೆ 100 ಕ್ವೆಶ್ಚನ್ ಗೊತ್ತಿದೆ ಮೀನ್ಸ್ 100 ಕ್ವೆಶ್ಚನ್ ಅಲ್ಲಿ ಇರತಕ್ಕಂತ ಕಾನ್ಸೆಪ್ಟ್ ಅನ್ನು ಇವನು ಕರೆಕ್ಟ್ ಆಗಿ ಸ್ಟಡಿ ಮಾಡಿದಾನೆ ಆ 100 ಕ್ವೆಶ್ಚನ್ ಕೆಪಿಎಸ್ಸಿ ಕರೆಕ್ಟ್ ಆಗಿ ಕೊಟ್ಟಿದ್ರೆ ಅವನು 200 ಮಾರ್ಕ್ಸ್ ಅನ್ನು ಎಕ್ಸಾಮ್ ನಲ್ಲಿ ಸ್ಕೋರ್ ಮಾಡ್ತಾನೆ 200 ಆಲ್ಮೋಸ್ಟ್ ಇದು ಸೇಫ್ ಸ್ಕೋರ್ ಆಗ್ತದೆ ನೆಕ್ಸ್ಟ್ ಕಮಿಂಗ್ ಟು ಕ್ಯಾಂಡಿಡೇಟ್ ಬಿ ಸೋ ಇವನು ಓದಿರತಕ್ಕಂತದ್ದು ಓದಿರುವಂತದರಲ್ಲಿ 90 ಕಾನ್ಸೆಪ್ಟ್ ಇವನಿಗೆ ಗೊತ್ತಿದೆ ಇವನು 90 ಕ್ಕೆ ಮಾತ್ರ ಆನ್ಸರ್ ಮಾಡಿರ್ತಾನೆ ಎಲ್ಲವೂ ಸರಿಯಾಗಿರುತ್ತೆ 180 ಅನ್ನು ಇವನು ಸ್ಕೋರ್ ಮಾಡಿದನೆ ಅಂತ ಹೇಳಿ ಅನ್ಕೊಳ್ಳಿ सो ಈ 100 ಕ್ವೆಶ್ಚನ್ ನಲ್ಲಿ ಏನು 10 ಕ್ವೆಶ್ಚನ್ ಇವನು ಮುಂದೆ ಇದನೆ ಈ 10 ಕ್ವೆಶ್ಚನ್ ಗೆ ಕೆಪಿಎಸ್ಸಿ ಎರಡು ಸರಿ ಉತ್ತರಗಳನ್ನು ಕೊಡುವಂತದ್ದು ಆರ್ ಗ್ರೇಸ್ ಅನ್ನು ಅನೌನ್ಸ್ ಮಾಡಿದಾಗ ಈ 10 ಪ್ರಶ್ನೆಯ 20 ಮಾರ್ಕ್ಸ್ ಏನಿದೆ ಇದು ಇವನಿಗೆ ಸಿಗುವಂತದ್ದು ಸೋ ಈ ರೀತಿಯಾಗಿ ಯಾವಾಗ 1 ಆರ್ 2
ರೈಟ್ ಆನ್ಸರ್ಸ್ ಇರ್ತದೆ ಆರ್ ಒಂದು ಕ್ವಶನ್ ಗ್ರೇಸ್ ಆಗ್ತದೆ ಅದು ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ನೆಗೆಟಿವ್ ಜಾಸ್ತಿ ಆಗ್ತದೆ ಅಂತೇಳಿ ಎಕ್ಸಾಕ್ಟ್ ಸೇಫ್ ಸ್ಕೋರನ್ನು ಮೈಂಟೈನ್ ಮಾಡಲಿಕ್ಕೆ ಅಟೆಂಡ್ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಬಹಳ ಮೋಸ ಆಗ್ತಕ್ಕಂಥದ್ದು. ಅಟ್ಲೀಸ್ಟ್ ಒಂದು ರಿಕ್ವೆಸ್ಟನ್ನು ಮಾಡಿ ಕೆ ಪಿ ಎಸ್ ಸಿಗೆ, ಇನ್ಮೇಲಾದರೂ ಕೂಡ ಅಪ್ಕಮಿಂಗ್ ಎಕ್ಸಾಮ್ಸ್ನಲ್ಲಿ ಎರರ್ಸ್ ಏನಿದೆ ಕ್ವಶನನ್ನು ಫ್ರೇಮ್ ಮಾಡುವಂಥದ್ರಲ್ಲಿ ಆ ಎರರ್ಸನ್ನು ಕಡಿಮೆ ಮಾಡಿ ಅಂತೇಳಿ ಪರ್ಸ್ನಲ್ ರಿಕ್ವೆಸ್ಟನ್ನು ನೀವು ಮಾಡಿ. ನೆಕ್ಸ್ಟ್ ಕಮಿಂಗ್ ಟು ಎ ಇ ಕಟ್ ಆಫ್. ಸೊ ಲಾಸ್ಟ್ ವೀಕ್ ಒಂದು ವಿಡಿಯೋವನ್ನು ಮಾಡಿ ನಮ್ಮ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ವಿ, ಬಟ್ ಆಫ್ಟರ್ ಕೀ ಆನ್ಸರ್ಸ್ ಹಲವಾರು ಸ್ಕೋರ್ಸನ್ನು ನಾವು ಗೂಗಲ್ ಫಾರ್ಮ್ನಲ್ಲಿ ರಿಸೀವ್ ಮಾಡ್ಕೊಂಡಿರ್ತಕ್ಕಂಥದ್ದು. ಆ ರಿಸೀವ್ ಮಾಡ್ಕೊಂಡಂಥ ಫೀಡ್ಬ್ಯಾಕ್ನಲ್ಲಿ ಸುಮಾರು 50 ಮಾರ್ಕ್ಸ್ ವಿತ್ ಕ್ಯಾಟಗರಿ ಇಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಫಸ್ಟ್ ಇರ್ತಕ್ಕಂಥದ್ದು ಜನರಲ್ ಸ್ಟಡೀಸ್ ಪೇಪರ್ ಮಾರ್ಕ್ಸ್, ಸೆಕೆಂಡ್ ಟೆಕ್ನಿಕಲ್ ಪೇಪರ್ ಮಾರ್ಕ್ಸ್, ಟೋಟಲ್ ಅಂಡ್ ಕ್ಯಾಟಗರಿ. ಸೊ ಈ ಎರಡು ಕಾಲಮ್ ಏನಿದೆ ಇದನ್ನು ನೀವು ರೆಫರ್ ಮಾಡ್ತಾ ಹೋಗಿ, ಎಲ್ಲ ಕ್ಯಾಟಗರಿ ಮಿಕ್ಸ್ಡ್ ರೆಸ್ಪಾನ್ಸ್ ಇಲ್ಲಿ ಇರ್ತಕ್ಕಂಥದ್ದು. ಎಕ್ಸಾಂಪಲ್, ಇಲ್ಲಿ ಕ್ಯಾಟಗರಿ 1 ಸ್ಟೂಡೆಂಟ್ 211 ಮಾರ್ಕ್ಸ್ ಅನ್ನು ಸ್ಕೋರ್ ಮಾಡಿರ್ತಕ್ಕಂಥದ್ದು, ಅದೇ ರೀತಿ 3A ಕ್ಯಾಂಡಿಡೇಟ್ 193 ಅನ್ನು ಸ್ಕೋರ್ ಮಾಡಿರ್ತಕ್ಕಂಥದ್ದು. ಸೊ ಇದು ನಿಮಗೆ ಹೆಲ್ಪ್ಫುಲ್ ಆಗುವಂಥದ್ದು. ಸೊ ನೀವು ಎಕ್ಸಾಕ್ಟ್ ಕಟ್ ಆಫ್ ಅನ್ನು ತಿಳ್ಕೊಳ್ಬೇಕಂತಂದ್ರೆ ಎಷ್ಟು ಕ್ವಶನ್ ರಿವೈಸ್ ಆಗ್ತದೆ ಅಂಡ್ ಎಷ್ಟು ಕ್ವಶನ್ ಗ್ರೇಸ್ ಸಿಗ್ತದೆ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗ್ತಕ್ಕಂಥದ್ದು. ಬಿಕಾಸ್ ಇವತ್ತು ಯಾವುದೋ ಒಬ್ಬ ಕ್ಯಾಂಡಿಡೇಟ್ 200 ಮಾರ್ಕ್ಸ್ ಅನ್ನು ಸ್ಕೋರ್ ಮಾಡಿದ್ದಾನೆ, ಇನ್ನೊಬ್ಬ 180 ಸ್ಕೋರ್ ಮಾಡಿದ್ದಾನೆ ಅಂದ್ಕೊಂಡಾಗ, ಈ ಪ್ರಾವಿಷನಲ್ ಕೀನಲ್ಲಿ ಬಂದಿರತಕ್ಕಂಥ ಉತ್ತರಗಳ ಎಲ್ಲವೂ ಇವನು ಹಾಕಿರ್ತಕ್ಕಂಥದ್ದು ಸರಿಯಾಗಿ ಇವನು 200 ತೆಗೆದಿದ್ದಾನೆ, ಯಾವ್ದಾವುದು ಎರರ್ ಇದೆ ಅದೆಲ್ಲವೂ ಕೂಡ ಇವನು ತಪ್ಪಾಗಿದೆ ಅಂತೇಳಿ ಯಾವಾಗ ರಿವೈಸ್ ಆಗುತ್ತೆ. ಸೊ ಎಕ್ಸಾಂಪಲ್, ಇವನು ಮಾರ್ಕ್ ಮಾಡಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳು ರಿವರ್ಸ್ ಆದರೆ, ಎಕ್ಸಾಂಪಲ್ 20 ಕ್ವಶನ್ ರಿವರ್ಸ್ ಆದರೆ ಇವನಿಗೆ -50 ಆಗ್ತಕ್ಕಂಥದ್ದು. ಸೊ 20 × 2 = 40 ಮಾರ್ಕ್ಸ್, ಜೊತೆಗೆ ನೆಗೆಟಿವ್ ಕೂಡ ಮೈನಸ್ ಆಗ್ತದೆ, ಸುಮಾರು 50 ಮಾರ್ಕ್ಸ್ ನಿಮಗೆ ಲಾಸ್ ಆಗ್ತದೆ. ಅದೇ ರೀತಿ ಯಾವ್ಯಾವ ಎರರ್ ಕ್ವಶನ್ಸ್ ಏನಿದೆ ಅವೆಲ್ಲವೂ ಕೂಡ ಇವಾಗ ಅಟ್ ಪ್ರೆಸೆಂಟ್ ಪ್ರಾವಿಷನಲ್ ಕೀ ಪ್ರಕಾರ ಇವೊಂದು ತಪ್ಪಾಗಿದ್ದು, ಸಪೋಸ್ ಆ 20 ಕ್ವಶನ್ ಪಾಸಿಟಿವ್ ಆದರೆ ಅಂದರೆ ಕರೆಕ್ಟ್ ಆಗಿ ರಿವೈಸ್ ಆದರೆ ಇವನಿಗೆ 20 ಕ್ವಶನಿನ ಮಾರ್ಕ್ಸ್ ಅಂದರೆ +50 ಆಗ್ತಕ್ಕಂಥದ್ದು. ಸೊ ಇವಾಗ ಏನು ನೀವು ಡ್ರಾ ಮಾಡಿದ್ದೀರಾ ಕೋರ್ಸ್, ದಿಸ್ ಇಸ್ ನಾಟ್ ಫೈನಲ್ ಒನ್. ಎಷ್ಟು ಗ್ರೇಸ್ ಸಿಗ್ತದೆ ನೋಡಬೇಕು, ಎಷ್ಟು ರಿವೈಸ್ ಆಗ್ತದೆ ನೋಡಬೇಕು, 10 ರಿವೈಸ್ ಆಗ್ತದ, 15 ರಿವೈಸ್ ಆಗ್ತದ, ಇದರ ಮೇಲೆ ನಿಮ್ಮ ಫೈನಲ್ ಸ್ಕೋರ್ ಡಿಪೆಂಡ್ ಆಗ್ತಕ್ಕಂಥದ್ದು. ಸೊ ಈ ಒಂದು ಲಿಸ್ಟ್ ಜಸ್ಟ್ ಫಾರ್ ಯುವರ್ ರೆಫರೆನ್ಸ್. ಈ ಸ್ಕೋರ್ಸ್ ಅನ್ನು ನೋಡಿ ನಿಮಗೆ ಒಂದು ಐಡಿಯಾ ಬರ್ಬೋದು ಯಾವ ಲೆವೆಲ್ ಅಲ್ಲಿ ನಿಮ್ಮ ಕ್ಯಾಟಗರಿಯ ಸ್ಟೂಡೆಂಟ್ಸ್ ಮಾರ್ಕ್ಸ್ ಅನ್ನು ಸ್ಕೋರ್ ಮಾಡಿದ್ದಾರೆ ಅಂತೇಳಿ. ಈ ಲಿಸ್ಟ್ ಕೂಡ ಎಇ ಆಸ್ಪಿರೆಂಟ್ಸ್ ಸ್ಕೋರ್ ಮಾಡಿರ್ತಕ್ಕಂಥ ಮಾರ್ಕ್ಸ್. ಸೊ ಇಲ್ಲಿ ಏನೇನೋ ರೆಸ್ಪಾನ್ಸ್ ಅನ್ನು ನೋಡ್ತಾ ಇದ್ದೀರಾ, ಇವೆಲ್ಲವೂ ಕೂಡ 100% ಜೆನ್ಯೂನ್ ರೆಸ್ಪಾನ್ಸ್ ಆಗಿರುವಂಥದ್ದು. ಪ್ರತಿಯೊಬ್ಬರ ನೇಮ್, ಕಾಂಟ್ಯಾಕ್ಟ್ ಡೀಟೇಲ್ಸ್, ಮೇಲ್ ಐ ಡಿ ಎಲ್ಲವನ್ನ ಅವರು ಮೆನ್ಷನ್ ಮಾಡಿ ಅವರ ಸ್ಕೋರ್ಸ್ ಅನ್ನ ಕರೆಕ್ಟ್ ಆಗಿ ಅಪ್ಡೇಟ್ ಮಾಡಿರ್ತಕ್ಕಂಥದ್ದು. ಸೊ ದಿಸ್ ಈಸ್ ಆಲ್ಸೋ ಅಪ್ ಟು ದಿಸ್ ಎಇ ಆಸ್ಪಿರೆಂಟ್ಸ್ ಸ್ಕೋರ್ ಮಾಡಿರ್ತಕ್ಕಂಥ ಮಾರ್ಕ್ಸ್. ನೆಕ್ಸ್ಟ್ ಕಮಿಂಗ್ ಟು ಜೆಇ. ಸೊ ಈ ಲಿಸ್ಟ್ ಅಲ್ಲಿ ಏನು ನೋಡ್ತಾ ಇದ್ದೀರಿ, ಜೆಇ ಕ್ಯಾಂಡಿಡೇಟ್ಸ್ ಸ್ಕೋರ್ ಮಾಡಿರ್ತಕ್ಕಂಥದ್ದು. ಎಕ್ಸಾಂಪಲ್, 3A ಕ್ಯಾಟಗರಿಯ ಒಬ್ಬ ಆಸ್ಪಿರೆಂಟ್ 212.5 ಅನ್ನು ಸ್ಕೋರ್ ಮಾಡಿರುವಂಥದ್ದು. ಅದೇ ರೀತಿ ಎಸ್ ಸಿ ಕ್ಯಾಟಗರಿ 211, 2A 185, NHK ಆ್ಯಂಡ್ HK ಅದು ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು. ಸೊ ಈ ಲಿಸ್ಟ್ಗಳನ್ನು ನೀವು ನೋಡಿದ್ರೆ ನಿಮ್ಮ ಕ್ಯಾಟಗರಿಯ ಸ್ಟೂಡೆಂಟ್ ಯಾವ ಒಂದು ರೇಂಜ್ನಲ್ಲಿ ಮಾರ್ಕ್ಸನ್ನು ಸ್ಕೋರ್ ಮಾಡಿರುವಂಥದ್ದು ಅನ್ನೋದನ್ನು ನೀವು ತಿಳ್ಕೊಳ್ಬೋದು. ಸೊ ಇದು ಕೂಡ ಜೆಇ ಆಸ್ಪಿರೆಂಟ್ಸ್ ಸ್ಕೋರ್ ಮಾಡಿರ್ತಕ್ಕಂಥ ಮಾರ್ಕ್ಸ್. ನೆಕ್ಸ್ಟ್, ಹಲವಾರು ಸ್ಟೂಡೆಂಟ್ಸ್ ಲಾಸ್ಟ್ ವಿಡಿಯೋನಲ್ಲಿ ಕಮೆಂಟ್ ಅನ್ನು ಮಾಡಿದ್ರು, ಪರ್ಸ್ನಲಿ ಮೆಸೇಜ್ ಅನ್ನು ಮಾಡಿದ್ರು, ಜೆಇ ಕಟ್ ಆಫ್ ನ ಬಗ್ಗೆ ತಿಳಿಸಿ ಅಂತೇಳಿ. ಸೊ ನಾವು ಇಲ್ಲಿವರೆಗೂ ಜೆಇ ಅರೌಂಡ್ 100 ರೆಸ್ಪಾನ್ಸಸ್ ಅನ್ನು ರಿಸೀವ್ ಮಾಡ್ಕೊಂಡಿದೀವಿ. ಸೊ ಅಟ್ ಲೀಸ್ಟ್ ಒಂದು 200-250 ರೆಸ್ಪಾನ್ಸಸ್ ಬಂದರೆ ನಾವು ಪ್ರಿಡಿಕ್ಟ್ ಅನ್ನು ಮಾಡ್ಬೋದು. ಸೊ ಜೆಇ 325 ಪೋಸ್ಟ್ ಇದೆ. ಸೊ ನೀವು ಜೆಇ ಕಟ್ ಆಫ್ ಅನ್ನು ಕೇಳೋದಕ್ಕಿಂತ ನಿಮ್ಮ ಸ್ಕೋರ್ ಏನಿದೆ ಆ ಸ್ಕೋರನ್ನು ಈ ನಂಬರಿಗೆ ವಾಟ್ಸಪ್ ಮಾಡಿ, ಅವ್ರ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಲ್ಲಿ ಒಂದು ಪೋಲನ್ನು ಅವ್ರ ಗೂಗಲ್ ಫಾರ್ಮನ್ನು ಅಗೈನ್ ನಾವು ಅಪ್ಲೋಡ್ ಮಾಡ್ತೇವೆ. ಆಫ್ಟರ್ ರಿವೈಸ್ಡ್ ಕೀ ಅದನ್ನು ಫಿಲ್ ಮಾಡಿ ನಿಮಗೆ ಒಂದು ಕಟ್ ಆಫಿನ ಐಡಿಯಾ ಬರುವಂಥದ್ದು. ನೆಕ್ಸ್ಟ್, ಕಮಿಂಗ್ ಟು ಅಪ್ಕಮಿಂಗ್ ರೆಕ್ರೂಟ್ಮೆಂಟ್ಸ್. ಸೊ ನೆಕ್ಸ್ಟ್ ನಾವು KRIDL ನಲ್ಲಿ ಮತ್ತು RWS ನಲ್ಲಿ ಆ್ಯಂಡ್ RDPR ನಲ್ಲಿ AEJEE ರಿಕ್ರೂಟ್ಮೆಂಟ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಈಗ PWD AEJEE ಎಕ್ಸಾಮ್ಸ್ ಆಗಿದೆ, ಆಲ್ರೆಡಿ ಕೀ ಆನ್ಸರ್ಸ್ ಕೂಡ ಬಂದಿದೆ. ಸೊ ಯಾರ್ಯಾರು ಜನರಲ್ ಮೆರಿಟ್ನಲ್ಲಿ 200+ ಸ್ಕೋರ್ನಲ್ಲಿದ್ದೀರಾ ಆ್ಯಂಡ್ ಅದರ್ ಕ್ಯಾಟಗರಿನಲ್ಲಿ 170-180 ಫಾರ್ ಮೆನ್, 142-160 ಫಾರ್ ವುಮೆನ್ ಈ ರೇಂಜ್ನಲ್ಲಿ ಇದ್ದೀರಿ, ನೀವು ಈಗಿಂದನೇ ಇಂಟರ್ವ್ಯೂಗೆ ಪ್ರಿಪೇರ್ ಆಗಲಿಕ್ಕೆ ಸ್ಟಾರ್ಟ್ ಮಾಡಿ, ಮೀನ್ಸ್ ಬೇಸಿಕ್ಸನ್ನು ಈಗಿಂದ ನೋಡ್ತಾ ಬನ್ನಿ. ಜೊತೆಗೆ ಯಾರ್ಯಾರು KPWD AEJEE ಎಕ್ಸಾಮನ್ನು ಚೆನ್ನಾಗಿ ಮಾಡಿಲ್ಲ ಅವರು ಈಗಿಂದ
जनरल स्टडी अंड टेक्निकल ओद प्रारंभ सो निम्हे टेक्निकल सिलेबस कन्फ्यूजन जनरल स्टडीस बिफोर नोटिफिकेशन कंप्लीट मी आफ्टर नोटिफिकेशन टेक्निकल ओद प्रारंभ में सो निम्हे एग्जाम प्रिपेर आगे ये रीतिया गईडेंस और हेल्प बे नंबर के वाट्सअपन थैंक यू।